ಮದುವೆಗೆ ನಾನು ಒಪ್ಕೊಂಡೆ. ನಮ್ಮಿಬ್ಬರ ಪ್ರಥಮ ರಾತ್ರಿಯ ದಿನವೇ ಮಂಜು ನಮ್ ಕಣ್ ಮುಂದೆ ಬಂದ್ರು. ಅಂದು ಮದುವೆ ಆಗಕ್ ಮುಂಚೆ ನೀವೇನಂತ ಹೇಳಿದ್ರಿ? ಭಾರತಿ, ನೀವು ಇನ್ನೊಬ್ಬರನ್ನು ಮೋಹಿಸಿದ್ರೆ ನಾನು ಖಂಡಿತವಾಗ್ಲೂ ಬದುಕಿರಿಯೋದಿಲ್ಲ ಅಂತ ಹೇಳಿದ್ರಿ ತಾನೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ. ನೋಡಿ, ಮಂಜು ಯುದ್ಧದಲ್ಲಿ ಸತ್ತಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. ನಿಮಗ್ ಮೋಸ ಮಾಡೋದಿಲ್ಲ, ನಿಮಗ್ ಮೋಸ ಮಾಡಿಲ್ಲ ನಾನು. ನೀನು ನನಗೆ ಮೋಸ ಮಾಡಿದರೂ ಚಿಂತೆ ಇಲ್ಲ ಭಾರತಿ. ಆ ಮಂಜುವಿಗೆ ನಾನು ಮೋಸ ಮಾಡಲಾರೆ. ಅಂದ್ರೆ ನಿಮ್ಮ ಮುಂದಿನ ವಿಷಯ? ಮಂಜು ತಾಳಿ ಕಟ್ಟಿದ ಹೆಂಡತಿಗೆ ನಾನು ತಾಳಿ ಕಟ್ಟಿದ್ವಿ. ಅವನು ನಿಜವಾಗಿಯೂ ಸತ್ತಿದ್ದರೆ ಅವನ ಆಸೆ, ಅವನ ಕನಸು, ಸಂಸಾರ ಎಲ್ಲವೂ ಸತ್ತು ಹೋಗುತ್ತಿತ್ತು. ಅವನು ಸತ್ತಿಲ್ಲ ಎಂದ ಮೇಲೆ ಅವನ ಕಣ್ಣ ಮುಂದೆ ನಾವು ಬಾಳಿ ಬದುಕಬೇಕಾದವರು. ಅವರ ಜೀವನದಲ್ಲಿ ನಾವು ಖಳನಾಯಕನಂತೆ ಪ್ರವೇಶಿಸೋದು ನನಗೆ ಇಷ್ಟವಿಲ್ಲ. ಅಷ್ಟೇ ಅಲ್ಲದೆ ದೇಶ ಪ್ರೇಮಿಗೆ ದ್ರೋಹ ಬಗೆದರೆ ಅವನ ಶಾಪ ನಮಗೆ ತಟ್ಟದ ಬಿಡಲಾರದು ಭಾರತಿ, ತಟ್ಟದ ಬಿಡಲಾರದು. ಹೆಂಡತಿಯನ್ನು ತಾಯಿಯೆಂದು ಕರೆಯಬೇಕಾದರೆ ಅವನನ್ನು ಎಷ್ಟು ಪವಿತ್ರವಾದ ಗುಣವಿರಬೇಕು ಭಾರತಿ, ಎಷ್ಟು ಪವಿತ್ರವಾದ ಗುಣವಿರಬೇಕು. ಅಂತವನ ಹೆಂಡತಿಗೆ ನಾನು ಗಂಡನಾಗಿ ಬದುಕಿದರೆ ಮಂಜು ಮಾನಸಿಕವಾಗಿ ಎಷ್ಟು ನೋವು ಪಡವನೋ ಕೊಲೆ ನೋವಿಗಿಂತ ನಂದಿಸುವರು ಮಹಾಪಾಪಿಗಳು ಭಾರತಿ, ಮಹಾಪಾಪಿಗಳು. ಅದಕ್ಕೆ ಮುಂದೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ವಿಚಾರಿಸುವುದರಲ್ಲೇನಿದೆ ಭಾರತಿ. ನಾನಂತೂ ಕ್ಯಾನ್ಸರ್ ರೋಗದಿಂದ ಪಾರಾದೆ. ನನ್ನ ಜೀವನದಲ್ಲಿ ನನ್ನ ಜೊತೆಗಾರ್ತಿಯಾಗಿ ಪಡೆದುಕೊಂಡು ಬಂದಿಲ್ಲ ಎಂದು ತಿಳಿದುಕೊಳ್ಳುತ್ತೇನೆ. ಇನ್ನೊಬ್ಬರಿಗೆ ನೋವಾಗುವಂತೆ ನನ್ನ ಮನಸ್ಸು ಒಪ್ಪುವುದಿಲ್ಲ. ನಾನೊಂದು ಮಾತು ಕೇಳುತ್ತೇನೆ, ದಯವಿಟ್ಟು ನೀನು ನಡೆಸಿಕೊಡ್ತೀಯಾ ಭಾರತಿ? ರವಿ, ಗಂಡನೆಂದ್ರೆ ದೇವ್ರ ಸಮಾನ. ಈ ದೇವ್ರ ಮಾತನ್ನ ನಾನಿಲ್ಲ ಅಂತೀನ. ಖಂಡಿತವಾಗ್ಲು ನಡೆಸ್ಕೊಡ್ತೀನಿ. ಅದೇನು ಅಂತ ಹೇಳಿ ರವಿ. ಭಾರತಿ, ನೀನು ಪುನಃ ಮಂಜುವಿನ ಹೆಂಡತಿಯಾಗಬೇಕು. ಇಲ್ಲ ರವಿ, ಹಾಲು ಮೊಸರಾಗಬಹುದು, ಆದ್ರೆ ಮೊಸರು ಎಂದು ಹಾಳಾಗಲು ಸಾಧ್ಯ ಇಲ್ಲ ರವಿ, ಸಾಧ್ಯ ಇಲ್ಲ. ಭಾರತಿ, ಬೇವಿನ ಮರ ಕೈಯಾದರೂ ಕೈಯಾದ ರೋಗಕ್ಕೆ ಔಷಧಿ ಆಗುತ್ತದೆ. ಹಾಗೆ ನೀನು ಕೈಯಾದ ಮಂಜುವಿನ ಬದುಕಿಗೆ ಮರಳಿ ನೀನು ಮಡದಿಯಾಗಬೇಕು ಭಾರತಿ, ಮರಳಿ ನೀನು ಮಡದಿಯಾಗಬೇಕು. ಇಲ್ಲ, ಇದು ಸಾಧ್ಯ ಇಲ್ಲ ರವಿ, ಇದು ಸಾಧ್ಯ ಇಲ್ಲ. ರವಿ, ನಾನಿಲ್ಲ ಅಂದ್ರೆ ನೀವು ಬದುಕಿರ್ತೀರಾ? ಹೇಳಿ ರವಿ. ಮಂಜು ಯುದ್ಧದಲ್ಲಿ ಸತ್ತೋಗಿದ್ದಾನೆ ಅಂತ ತಿಳ್ಕೊಳ್ತೀನಿ, ಆದ್ರೆ ನೀವು ಮಾತ್ರ ನನ್ನ ಕೈ ಬಿಡ್ಬೇಡಿ. ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ರವಿ, ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ಭಾರತಿ, ನಿನಗೆ ಅರ್ಥವಾಗಲಾರದು. ನನ್ನ ಮಾತು ನೀನು ಕೇಳು. ಇವತ್ತೇ ಹೊಸ ಬಟ್ಟೆ ತೊಟ್ಟು ಹೂವು ಮುಡಿದು ನನ್ನ ಜೊತೆ ನಡಿ. ಮಂಜುವಿಗೆ ನೀನು ಒಪ್ಪಿದ ಮೇಲೆ ನಾನೇ ನಿನ್ನ ಮಗನಾಗುತ್ತೇನೆ ಭಾರತಿ, ನಿನ್ನ ಮಗನಾಗುತ್ತೇನೆ. ಹೌದು ಭಾರತಿ, ಹೌದು. ತ್ಯಾಗ ಮಾಡಿದವರಿಗೆ ತ್ಯಾಗ ಮಾಡಲೇಬೇಕು. ಈ ತ್ಯಾಗದಲ್ಲಿ ನನ್ನ ಪ್ರಾಣ ತ್ಯಾಗ ಮಾಡಲು ಸಿದ್ಧನಿದ್ದೇನೆ ಭಾರತಿ. ಬೇಡ, ನಿಮ್ಮ ಬಾಯಿಂದ ಇಂಥ ಮಾತನಾಡಬೇಡಿ ರವಿ, ಇಂಥ ಮಾತುಗಳನ್ನಾಡಬೇಡಿ. ನನ್ನಿಂದ ಇದು ಸಾಧ್ಯ ಇಲ್ಲ ರವಿ, ಸಾಧ್ಯ ಇಲ್ಲ. ನೀವೇ ನನ್ನ ಪತಿ, ನಾನೇ ನಿಮ್ಮ
ಸಮಯ ವ್ಯರ್ಥ ಮಾಡಬೇಡ ಭಾರತಿ. ನಾನು ಹೇಳಿದಷ್ಟು ನಿನ್ನ ಕೇಳು. ರೆಡಿ ಆಗು ಬೇಗನೆ. ರವಿ, ನನಗೆ ಗೊತ್ತಾಯ್ತು ನೀವು ವಿಚಾರನ ಎಲ್ಲಿಗೆ ಮುಟ್ಟಿಸ್ಬೇಕು ಅಂತ ಇದ್ದೀರೋ. ನನ್ನ ಆತ್ಮಕ್ಕೆ ಅರ್ಥ ಆಯ್ತು ರವಿ, ಅರ್ಥ ಆಯ್ತು. ಭಾರತಿ, ಸಮಯ ವ್ಯರ್ಥ ಮಾಡಬೇಡ, ನಡಿ ನನ್ನ ಜೊತೆ. ಹೋಗು ಇಲ್ಲ, ನಿಮ್ಮ ಅಪ್ಪ ಬಿಟ್ಟು ನೀವು ಒಬ್ಬಾಗಿ ನೀವು ಓಡಿ ಬರ್ತೀಯಲ್ಲ, ಎಷ್ಟು ಆಟ ಅರ್ಜೆಂಟ್ ಏನ? ಅಲ್ಲ, ನೀ ಯಾಕೆ ಬಂದಿ ಫಸ್ಟಿಗೆ ಇಲ್ಲಿ? ಹೊತ್ತು ಹೊಡ್ಲಾಗತ್ತ ಹೋಗಿದ್ದೆ ಅಂತ ಬಂದಿನಿ. ಅದಕ್ಕೆ ಕೃಷ್ಣ, ಎಂದೆಂದಿಗೂ ನೀನೇ ನನ್ನ ರಾಜ ಅಲ್ವೇ? ಎಂದೆಂದಿಗೂ ನೀನೇ ನನ್ನ ರಾಣಿ ಅಲ್ಲ. ಹಂಗಾದ್ರೆ ಹೊಡಿ. ಹತ್ತಾಕಿರ ಹೊತ್ತು ಹೊಡ್ಯದ ಮಂದಿ ಅದು ಹೋದ ಒಳಗೆ ಒಂದು ನಿನ್ನ ಮಾವ ಬಂದರ ಬಾರ, ನಾಚಗಣ ನಾರಿ ನಿನ್ನ ಉಡುಚಣ ಮಾವ ಬಂದನ. 1 2 3 ಸ್ಟಾರ್. ನಿನ್ನ ಚೈನಾ ತಂದಿನಿ ಬಾರ, ಏನ್ ಕೊಡ್ಲು ಮಾವ? ನಿನ್ನ ಮಂಡಗಾಲ ತಾರ. ನಿನ್ನ ಚೈನಾ ತಂದಿನಿ ಬಾರ, ನಿನ್ನ ಕೂಟಗಾಲ ತಾರ. ಏನನ್ನ ಬೇಡತೆ ಬೇಡ ಹುಡುಗಿ, ಎಲ್ಲವೂ ನನ್ನದೆಯೆಂದು ನಂಬಿದೆ ನಯ್ಯ.
ನಾನೇ ಎಂಬ ನಾಶವಾಯಿತು ನೀನೇ ಎಂಬ ಜೀವ ನಿಜವಾಯಿತು ದೇವ, ನಿನ್ನ ಜಗದಲ್ಲಿ ನಿಯತ್ತಿನಿಂದ ಬಾಳಿದ ಮಾನವರಿಗೆ ಎಷ್ಟೊಂದು ವಿಚಿತ್ರವಾದ ಕಷ್ಟಗಳನ್ನು ತಂದಿಡುವ ತಂದೆ. ನಾನು ಬದುಕುವುದು ನಿನಗೆ ಬೇಡವಾದರೆ ಮತ್ತೆ ಭಾರತೀಯನು ನನ್ನ ಹೆಂಡತಿಯಾಗಿ ಮಾಡಿದೆ ತಂದೆ. ಬೇಡ ರವಿ, ಬೇಡ. ದಯವಿಟ್ಟು ಅಂತ ವಿಚಾರ ಮಾಡಬೇಡಿ. ನಿಮ್ಮನ್ನ ಕಳ್ಕೊಂಡು ನಾನು ಖಂಡಿತವಾಗ್ಲೂ ಬದುಕೋದಿಲ್ಲ. ಯುದ್ಧಕ್ಕೆ ಹೋದ ಮಂಜು ಸತ್ತೋಗಿದ್ದಾರೆ ಅಂತ ತಿಳ್ಕೊಳ್ತೀನಿ. ನೀವು ಮಾತ್ರ ನನ್ನ ಕೈ ಬಿಡಬೇಡಿ ರವಿ, ನೀವು ಮಾತ್ರ ನನ್ನ ಕೈ ಬಿಡಬೇಡಿ. ಕರೆಕ್ಟ್ ಭಾರತಿ, ಕರೆಕ್ಟ್. ನೀನು ಎಷ್ಟೇ ಆದರೂ ರವಿ ಹೆಂಡತಿ. ನೀನು ವಿಧವೆಯಾದಾಗ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ತ್ಯಾಗಿಯವನು ನಾನು. ದೇವರಿಂದ, ನಿನ್ನಿಂದ, ಸರ್ಕಾರದಿಂದ, ನ್ಯಾಯ ನೀತಿ ಧರ್ಮದಿಂದ ಪಾಪಿ ನಾನು ಪಾಪಿ ಅಲ್ಲವೇ? ಇಲ್ಲದಿದ್ದರೆ ಈ ದೇಶ ಪ್ರೇಮಿಗೆ ಹೆಣ್ಣಿನಿಂದ, ಸರ್ಕಾರದಿಂದ, ನ್ಯಾಯ ನೀತಿ ಧರ್ಮದಿಂದ ಸಿಕ್ಕ ಪ್ರತಿಫಲವೇನು? ಏನು ಇಲ್ಲ, ಇಲ್ಲ ಇಲ್ಲ ಇಲ್ಲ, ಏನು ಇಲ್ಲ. ಹೆಂಡತಿ ಮಕ್ಕಳು ಬಂದು ಬಳಗ ಭಾರತಿ, ಮಂಜು ಗಾಢ ನಿದ್ದೆಯಲ್ಲಿ ಮಲಗಿದ್ದಾನೆ. ಅವನ ಕನಸಿನಲ್ಲಿ ನೀನು ಸ್ವಪ್ನದ ಸುಂದರಿಯಾಗಿರುವೆ. ಹೋಗು ಭಾರತಿ, ಅವನನ್ನು ಎಬ್ಬಿಸು. ಅವನನ್ನು ಎಬ್ಬಿಸಿ ಅವನ ಪಾದಕ್ಕೆ ಅರ್ಪಿತಳಾಗು ಭಾರತಿ, ಅವನ ಪಾದಕ್ಕೆ ಅರ್ಪಿತಳಾಗು. ಬೇಡ ರವಿ, ದಯವಿಟ್ಟು ಬೇಡ. ಭಾರತಿ, ನನ್ನ ಮಾತು ನೀನು ಕೇಳಲೇಬೇಕು ಭಾರತಿ. ಹೋಗು. ಮಂಜು, ಮಂಜು, ನಾನು ನಿಮ್ಮ ಭಾರತಿ ಬಂದಿದ್ದೀನಿ. ಮಂಜು, ಎದ್ದೇಳಿ ಮಂಜು, ಎದ್ದೇಳಿ. ನೋಡಿ, ಇನ್ನು ಮುಂದೆ ನಿಮ್ಮನ್ನು ಬಿಟ್ಟು ನಾನೆಲ್ಲೂ ಹೋಗೋದಿಲ್ಲ. ನಾನು ನಿಮ್ಮೊಳಗೆ ಇರ್ತೀನಿ ಮಂಜು. ಮಂಜು, ಮಂಜು, ಎದ್ದೇಳಿ ಮಂಜು, ಎದ್ದೇಳಿ. ಮಂಜು, ಮಂಜು, ಎದ್ದೇಳಿ ಮಂಜು. ನಾನು ನಿಮ್ಮೊಳಾಗೋದಕ್ಕೆ ಬಂದಿದ್ದೀನಿ ಮಂಜು, ನಿಮ್ಮ ಜೊತೆ. ಎದ್ದೇಳಿ ಮಂಜು, ಎದ್ದೇಳಿ. ಮಂಜು, ನೀನು ನಿಜವಾಗಲೂ ಗೆದ್ದೆ ಮಂಜು, ನೀನು ನಿಜವಾಗಲೂ ಗೆದ್ದೆ. ಈ ತ್ಯಾಗ ಈ ಜಗಕ್ಕೆ ಅಮರವಾಗಲಿ. ಭಾರತಿ, ಮಂಜುವಿನ ಮಡದಿಯಾಗಿ ನೀನು ಸಂಸಾರ ಮಾಡುವ ಪುಣ್ಯವಂತೂ ಪಡೆಯಲಿಲ್ಲ. ನಾನು ಸಿದ್ಧನಿದ್ದೇನೆ ಬಾ ಭಾರತಿ. ಶಿಲ್ಪಿ ಅಂತ ಏಕೆ ಕನ್ನಡಿ